ನೋಡ್ ದೋಸ್ತ ಕೆಂಪ್ ಬಟನ್ ಮತ್ತ ಸಬ್ಸ್ಕ್ರೈಬ್ ಮಾಡ ಬಾಜು, ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ನೋಡ್ ದೋಸ್ತ ಕೆಂಪ್ ಬಟನ್ ಮತ್ತ ಸಬ್ಸ್ಕ್ರೈಬ್ ಮಾಡ ಬಾಜು, ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ನೋಡ್ ದೋಸ್ತ ಕೆಂಪ್ ಬಟನ್ ಮತ್ತ ಸಬ್ಸ್ಕ್ರೈಬ್ ಮಾಡ ಬಾಜು, ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದು ಕಡೆ ದುಃಖನೂ ಆಗ್ತಾ ಇದೆ, ಒಂದು ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಉಟ್ಕೊಂಡಿರ್ತಕ್ಕಂತ ಏನು ಈ ಕೊಂಗಮ್ಮ ಓಂ ಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವ್ರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ ಅಲ್ಲಿ ದೇವಸ್ಥಾನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡ್ ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತ್ ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದ್ ಬೇಡ. ಯಾರಾದ್ರೂ ದೊಡ್ಡ ಜಾತಿಯವರು, ಪುರೋಹಿತ ವರ್ಗದವ್ರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವಧೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರಾ? ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು, ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರ ಅವ್ರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಗ್ಗೆ. 6 ಅಂದ್ಲೆ 300 ಜನ, 300 ಜನಕ್ಕೆ 1,000 ಹಾಕಿದ್ರು 3 ಲಕ್ಷಕ್ಕೆ ಮೇಲೆ ಆಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂ ಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂತ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವಧೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗೆ ಹಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮ್ಗೂ ಓಂ ಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರ್ಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಅದನ್ನ ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಆಗ್ತಾ ಇದ್ರೆ ನಮ್ ಕರಲು ಕಿತ್ತು ಬರ್ತಾ ಇದೆ. ಇದರಿಂದ ಯಾವ್ದು ಪರಿಹಾರ ಇಲ್ಲ, ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದು ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಿಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೇಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮ್ಮನ್ನೆಲ್ಲನೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟಿದ್ದಾರೆ ನಮ್ಮ ಹತ್ರನೇ, ಬನ್ನಿ. ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂಥ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂ ಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನ ನಿಲ್ಲಿಸಿ
ನಾಳೆಯಿಂದ ಕನ್ನಡತನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ನೀವು ಒದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದು ಕಡೆ ದುಃಖನೂ ಆಗ್ತಾ ಇದೆ, ಒಂದು ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ಏನು ಈ ಕೊಂಗಮ್ಮ ಓಂ ಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರೀತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ, ಅಲ್ಲಿ ದೇವಸ್ಥಾನನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ, ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ, ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತು ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ, ಯಾರಾದ್ರೂ ದೊಡ್ಡ ಜಾತಿಯವರು ಪುರೋಹಿತ ವರ್ಗದವ್ರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವದೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರಾ? ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು, ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ಲ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆಯಲ್ಲೇ ಹೆಚ್ಚಾಗಿ ಹೋಗಿ ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಿಗ್ಗೆ, 6 ಅಂದ್ಲೆ 300 ಜನ. 300 ಜನಕ್ಕೆ 1,000 ಹಾಕಿದ್ರು ಅಂದ್ರೆ 300,000 ಮೇಲಾಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು? 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂ ಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವದೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟುಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂ ಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರಿಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಅದನ್ನ ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ರೆ ನಮ್ಮ ಕರಲ್ ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ, ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿಕೊಡೋದೇ ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ದೀಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತ ಕಿತ್ತಾಕಿ ಕೀಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ, ಬನ್ನಿ ನಿಮ್ಮನ್ನೆಲ್ಲ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟು ಇದ್ದಾರೆ ನಮ್ಮ ಹತ್ರನೇ, ಬನ್ನಿ ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂಥ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂ ಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನ ನಿಲ್ಲಿಸಿ, ನಾಳೆಯಿಂದ ಕನ್ನಡತನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ನೀವು ಒದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದು ಕಡೆ ದುಃಖನೂ ಆಗ್ತಾ ಇದೆ, ಒಂದು ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಟಿಕೊಂಡಿರ್ತಕ್ಕಂತ ಏನು ಈ ಕೊಂಗಮ್ಮ ಓಂ ಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರೀತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ, ಅಲ್ಲಿ ದೇವಸ್ಥಾನನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ,
ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ, ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು, ಕಾಣಿಕೆ ಕೊಟ್ಟು, ತೆರಿಗೆ ಕೊಟ್ಟು, ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತ್ ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ. ಯಾರಾದ್ರೂ ದೊಡ್ಡ ಜಾತಿಯವರು, ಪುರೋಹಿತ ವರ್ಗದವರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವಧೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರಾ? ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು, ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ಲ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಗ್ಗೆ, 6 ಅಂದ್ಲೆ 300 ಜನ. 300 ಜನಕ್ಕೆ 1,000 ಹಾಕಿದ್ರು 3 ಲಕ್ಷಕ್ಕೆ ಮೇಲೆ ಆಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂತ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವಧೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗೆ ಹಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರ್ಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಅದನ್ನ ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ರೆ ನಮ್ಮ ಕರಲು ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ. ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದು ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಿಮ್ಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೇಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ, ನಿಮ್ಮನ್ನೆಲ್ಲ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟು ಇದ್ದಾರೆ ನಮ್ಮ ಹತ್ರನೇ, ಬನ್ನಿ ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂಥ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂ ಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನು ನಿಲ್ಲಿಸಿ ನಾಳೆಯಿಂದ ಕನ್ನಡತನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ವಧೆ ನೀವು ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಪಾಲ್ಗೊಂಡಿದ್ರು. ಆರೋಗ್ಯ ನಿರ್ವಹಣೆ ಸಂಸ್ಥೆ ಒಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ. ಹಳ್ಳಿಗಳು ಭಾರತದ 72% ಮತ್ತು ಈ ಗ್ರಾಮಗಳನ್ನು ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನು ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರಾ ಮತ್ತು ಗೌರವದಿಂದ ವರ್ತಿಸುತ್ತಾರಾ? ಸಿದ್ಧಾಂತ ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್ ECG, ಮಾನಿಟರಿಂಗ್ ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಹಾಗೂ ಸ್ಟೈಪೆಂಡ್ ಸಹ ನೀಡಲಾಗುವುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ 8721515659 9901821465. ಇಷ್ಟೊತ್ತು ನೀವು ನೋಡಿರುವುದು ನ್ಯೂಸ್ ವಿತ್ ಕರ್ನಾಟಕ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದ್ ಕಡೆ ದುಃಖನೂ ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಕೊಂಡಿರ್ತಕ್ಕಂತ ಏನು ಈ ಕೊಂಗಮ್ಮ ಓಂ ಶಕ್ತಿ
ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ, ಅಲ್ಲಿ ದೇವಸ್ಥಾನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ, ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ, ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತು ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ, ಯಾರಾದ್ರೂ ದೊಡ್ಡ ಜಾತಿಯವರು ಪುರೋಹಿತ ವರ್ಗದವರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವಧೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರ, ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಿಗ್ಗೆ, 6 ಅಂದ್ರೆ 300 ಜನ, 300 ಜನಕ್ಕೆ 1,000 ಹಾಕಿದ್ರು 300,000 ಮೇಲಾಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು. 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂತ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವಧೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿಯಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟುಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರಿಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಅದನ್ನ ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ರೆ ನಮ್ಮ ಕರಲ್ ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ, ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದೇ ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತ ಕಿತ್ತಾಕಿ ಕೀಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮ್ಮನ್ನೆಲ್ಲ, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟಿದ್ದಾರೆ ನಮ್ಮ ಹತ್ರನೇ, ಬನ್ನಿ ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂತ 600 ಟವಲ್ಗಳನ್ನ ತಂದ್ಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನ ನಿಲ್ಲಿಸಿ ನಾಳೆಯಿಂದ ಕನ್ನಡತನ ಒಂದು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ವಧೆ ನೀವು ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದ್ ಕಡೆ ದುಃಖನೂ ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಟುಕೊಂಡಿರ್ತಕ್ಕಂತ ಏನು ಈ ಕೊಂಗಮ್ಮ ಓಂಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ, ಅಲ್ಲಿ ದೇವಸ್ಥಾನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ, ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ, ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತು ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ, ಯಾರಾದ್ರೂ ದೊಡ್ಡ ಜಾತಿಯವರು ಪುರೋಹಿತ ವರ್ಗದವರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವಧೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರ, ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಿಗ್ಗೆ, 6 ಅಂದ್ರೆ 300 ಜನ, 300 ಜನಕ್ಕೆ 1,000 ಹಾಕಿದ್ರು 300,000 ಮೇಲಾಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ,
ನೀವೇ ಹೇಳಿ, ಯಾಕೆ ಬೇಕು 30 ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಹೋಗಿ ಆ ವರರಾಜ್ಯದಲ್ಲಿರ್ತಕ್ಕಂಥ ಓಂಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವದೆ ತಿಂದುಬಿಟ್ಟು ಬರೋದಕ್ಕಿಂತ ನಿಮ್ಗೆ ಹಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟುಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂಶಕ್ತಿ ಮೇಲ್ಮರು ತುರಿರೋದು. ಅಲ್ಲೋಗ್ಬಿಟ್ಟು ಆ ತುಕಾಲಿ ಆ ಪರ್ಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವದೆ ತಿಂದುಬಿಟ್ಟು ಅದನ್ನು ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ರೆ ನಮ್ಮ ಕರಲು ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ. ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದು ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಿಮ್ಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೇಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ, ನಿಮ್ಮನ್ನೆಲ್ಲನೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗಿ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟಿದ್ದಾರೆ ನಮ್ಮ ಹತ್ರನೇ, ಬನ್ನಿ. ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂಥ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂ ಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನು ನಿಲ್ಲಿಸಿ ನಾಳೆಯಿಂದ ಕನ್ನಡತನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ವದೆ ನೀವು ವದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದ್ ಕಡೆ ದುಃಖನ ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಟುಕೊಂಡಿರ್ತಕ್ಕಂಥ ಏನು ಈ ಕೊಂಗಮ್ಮ ಓಂ ಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ ಅಲ್ಲಿ ದೇವಸ್ಥಾನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತ್ ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ. ಯಾರಾದ್ರೂ ದೊಡ್ಡ ಜಾತಿಯವರು ಪುರೋಹಿತ ವರ್ಗದವ್ರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವದೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರ, ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ಲ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಿಗ್ಗೆ, 600 ಜನ. 300 ಜನಕ್ಕೆ 1,000 ಹಾಕಿದ್ರು 3 ಲಕ್ಷಕ್ಕೆ ಮೇಲೆ ಆಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು 30 ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಹೋಗಿ ಆ ವರರಾಜ್ಯದಲ್ಲಿರ್ತಕ್ಕಂಥ ಓಂ ಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವದೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗೆ ಹಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟುಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂ ಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರ್ಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಅದನ್ನು ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ರೆ ನಮ್ಮ ಕರಲು ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ. ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದು ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೇಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ, ನಿಮ್ಮನ್ನೆಲ್ಲನೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗಿ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟಿದ್ದಾರೆ ನಮ್ಮ ಹತ್ರನೇ, ಬನ್ನಿ. ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂಥ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ
ತಮಿಳುನಾಡಿನ ಓಂಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನು ನಿಲ್ಲಿಸಿ ನಾಳೆಯಿಂದ ಕನ್ನಡತನ ಒಂದು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ಒಂದು ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ಒದೆ ನೀವು ಒದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮುಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದು ಕಡೆ ದುಃಖನೂ ಆಗ್ತಾ ಇದೆ, ಒಂದು ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಟುಕೊಂಡಿರ್ತಕ್ಕಂಥ ಏನು ಈ ಕೊಂಗಮ್ಮ ಓಂಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳಿಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ, ಅಲ್ಲಿ ದೇವಸ್ಥಾನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ, ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತ್ ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ, ಯಾರಾದ್ರೂ ದೊಡ್ಡ ಜಾತಿಯವರು ಪುರೋಹಿತ ವರ್ಗದವರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವದೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರ. ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ಲ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಗ್ಗೆ, 6 ಅಂದ್ರೆ 300 ಜನ, 300 ಜನಕ್ಕೆ 1,000 ಹಾಕಿದ್ರು 300,000 ಮೇಲೆ ಆಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು. 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವದೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗೆ ಹಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರಿಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವದೆ ತಿಂದ್ಬಿಟ್ಟು ಅದನ್ನು ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಆಗ್ತಾ ಇದ್ರೆ ನಮ್ಮ ಕರಲ್ ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ, ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದು ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ದೀಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂಶಕ್ತಿ ಅಂತಿರೋ ತಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡು ಅಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೀಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮ್ಮನ್ನೆಲ್ಲ. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟು ಇದ್ದಾರೆ ನಮ್ಮ ಹತ್ರನೇ, ಬನ್ನಿ ಅವ್ರ ಹತ್ರ ಎಲ್ಲ ಹೋಗೋದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂತ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನು ನಿಲ್ಲಿಸಿ
ನಾಳೆಯಿಂದ ಕನ್ನಡ ತನ್ನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ಒಂದು ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ಒದೆ ನೀವು ಒದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದ್ ಕಡೆ ದುಃಖನೂ ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪಾ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ ನಾಲ್ಕೈದು ವರ್ಷಗಳಲ್ಲಿ ಹುಟ್ಟುಕೊಂಡಿರ್ತಕ್ಕಂಥ ಏನು ಈ ಕೊಂಗಮ್ಮ ಓಂ ಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ ಅಲ್ಲಿ ದೇವಸ್ಥಾನನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು ಕಾಣಿಕೆ ಕೊಟ್ಟು ತೆರಿಗೆ ಕೊಟ್ಟು ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತು ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ, ಯಾರಾದ್ರೂ ದೊಡ್ಡ ಜಾತಿಯವರು ಪುರೋಹಿತ ವರ್ಗದವ್ರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವಧೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರಾ? ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು, ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ಲ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಒದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅವರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲೇ ಹೆಚ್ಚಾಗಿ ಹೋಗಿ ಒದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಿಗ್ಗೆ, 6 ಅಂದ್ಲೆ 300 ಜನ. 300 ಜನಕ್ಕೆ 1,000 ಹಾಕಿದ್ರು 3 ಲಕ್ಷಕ್ಕೆ ಮೇಲೆ ಆಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂ ಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ಒದೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗಾಗೆ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟುಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂ ಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರ್ಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ಒದೆ ತಿಂದ್ಬಿಟ್ಟು ಅದನ್ನ ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ರೆ ನಮ್ಮ ಕರಲ್ ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ, ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದೇ ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ದೀಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡುವಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೇಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡೋಗ್ತೀನಿ ಬನ್ನಿ ನಿಮ್ಮನ್ನೆಲ್ಲ, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗಿ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟು ಇದ್ದಾರೆ ನಮ್ಮ ಹತ್ರನೇ, ಬನ್ನಿ ಅವ್ರ ಹತ್ರ ಎಲ್ಲ ಹೋಗೋದ್ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂಥ 600 ಟವಲ್ಗಳನ್ನ ತಂದುಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂ ಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನು ನಿಲ್ಲಿಸಿ ನಾಳೆಯಿಂದ ಕನ್ನಡ ತನ್ನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ಒಂದು ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ಒದೆ ನೀವು ಒದೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ, ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ. ಕನ್ನಡ ಬಂಧುಗಳೇ, ಈ ದಿನ ಪ್ರಸಾರದ ವಿಶೇಷ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಏನು ನಮ್ಮ ಕನ್ನಡಿಗರು ಹೋಗ್ಬಿಟ್ಟು ಓಂ ಶಕ್ತಿ ದೇವಸ್ಥಾನಕ್ಕೆ ಮತ್ತು ಕರಿಮಾರಿಯಮ್ಮನವ್ರಿಗೆ ಹೋಗ್ಬಿಟ್ಟು ಒದೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ಒಂದ್ ಕಡೆ ದುಃಖನೂ ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಆದಿಪರಾಶಕ್ತಿ ದೇವಸ್ಥಾನಗಳಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇದ್ದಾರೆ, ಚಾಮುಂಡಿ ತಾಯಿ ಇದ್ದಾರೆ. ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಒಂದು ಹೊಸದಾಗಿ ಈ 4-5 ವರ್ಷಗಳಲ್ಲಿ ಹುಟ್ಟುಕೊಂಡಿರ್ತಕ್ಕಂಥ ಏನು ಈ ಕೊಂಗಮ್ಮ ಓಂ ಶಕ್ತಿ ಕೊಂಗರ ಅಮ್ಮನ ಕೊಂಗಮ್ಮ ಅಂತ ಕರಿತಾ ಇದ್ದೀನಿ. ದೇವರನ್ನ ಈ ತರ ಕೆಟ್ಟದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಸ್ಕೋಬೇಡಿ, ಕ್ಷಮಿಸಿ. ಈ ಕೊಂಗಮ್ಮನ ದರ್ಶನಕ್ಕೆ ಹೋಗಿ ನಮ್ಮ ದುಡ್ಡನ್ನ ಹಾಕಿ ಅಲ್ಲಿ ಕಾಣಿಕೆ ರೂಪದಲ್ಲಿ ನೀಡಿ ಅಲ್ಲಿ ದೇವಸ್ಥಾನನ ನೀವು ಏನು ಇಂಪ್ರೂವ್ಮೆಂಟ್ ಮಾಡಿ
ನಮ್ಮ ಗಾಡಿಗಳಿಗೆ ಹೆಚ್ಚಿಗೆ ತೆರಿಗೆ ಹಣ ನೀಡಿ, ಅಲ್ಲಿನ ವ್ಯಾಪಾರಸ್ಥರಿಗೆಲ್ಲ ಜೀವನ ಕೊಟ್ಟು, ಕಾಣಿಕೆ ಕೊಟ್ಟು, ತೆರಿಗೆ ಕೊಟ್ಟು, ನಮ್ಮೆಲ್ಲ ಏನು ನಮ್ಮ ಶ್ರಮನೆಲ್ಲ ಅಲ್ಲಿ ಹೋಗಿ ಹಾಕಿ ಅವ್ರ ಕೈಯಲ್ಲಿ ಒಡಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇದ್ರೆ ನನಗೆ ಬೇಜಾರು ಆಗ್ತಾ ಇದೆ, ಒಂದ್ ಕಡೆ ಸಂತೋಷನೇ ಆಗ್ತಾ ಇದೆ. ಈ ಒಂದು ವರ್ಗದ ಜನ ಮಾತ್ರ ಇದಕ್ಕೆ ಹೋಗಿ ಜೋತ್ ಬಿದ್ದಿದ್ದಾರೆ. ಇಲ್ಲಿ ಜಾತಿ ಎತ್ತೋದು ಬೇಡ. ಯಾರಾದ್ರೂ ದೊಡ್ಡ ಜಾತಿಯವರು, ಪುರೋಹಿತ ವರ್ಗದವರು ಯಾರಾದ್ರೂ ಹೋಗ್ಬಿಟ್ಟು ಅಲ್ಲಿ ವಧೆ ತಿಂದ್ಬಿಟ್ಟು ಮಾಲೆ ಹಾಕೊಂಡು ಬರ್ತಾ ಇದ್ದಾರ? ಕೂಲಿ ಕಾರ್ಮಿಕರು ಮತ್ತು ಬಡ ರೈತರು, ಬಡ ಕೂಲಿ ಕಾರ್ಮಿಕರೇ ಹೋಗ್ಬಿಟ್ಟು ಏನು ತಿಂಗಳೆಲ್ಲ ಸಂಪಾದನೆ ಮಾಡಿಬಿಟ್ಟು ಕೆಂಪು ಶಲ್ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಈ ಕೊಂಗಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀರ ಅವ್ರು ಇವತ್ತೇ ನಿಲ್ಲಿಸ್ಬಿಡಿ. ನಾನು ನಮ್ಮದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಹೋಗಿ ವಧೆ ತಿಂದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ ಊರಿಂದ 6 ಬಸ್ ಹೋಗ್ತಾ ಇದೆ ಬೆಳಗ್ಗೆ, 6 ಅಂದ್ಲೆ 300 ಜನ. 300 ಜನಕ್ಕೆ 1,000 ಹಾಕಿದ್ರು 300,000 ಮೇಲಾಯ್ತು ಖರ್ಚು. ಯಾಕೆ ಇದೆಲ್ಲ ಬೇಕಾ ಹೇಳಿ, ನೀವೇ ಹೇಳಿ ಯಾಕೆ ಬೇಕು? 30 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆ ಹೊರ ರಾಜ್ಯದಲ್ಲಿರ್ತಕ್ಕಂತ ಓಂಶಕ್ತಿ ಅಮ್ಮನಿಗೆ ನಮಸ್ಕಾರ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರಲ್ಲಿ ವಧೆ ತಿಂದ್ಬಿಟ್ಟು ಬರೋದಕ್ಕಿಂತ ನಿಮ್ಗೆ ಅಗೇ ಭಕ್ತಿ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ನೋಡಿ, ಚಾಮುಂಡಿ ಅಮ್ಮ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲಾದರೂ ಹೋಗಿ ನೋಡಿದ್ದೀರಾ? ಅದು ಬಿಟ್ಟು ಬಿಟ್ಟು ಇಷ್ಟೇ ದೂರ ಆಗುತ್ತೆ ನಮಗೂ ಓಂಶಕ್ತಿ ಮೇಲ್ಮರು ತುರಿರೋದು. ಅಲ್ಲಿ ಹೋಗ್ಬಿಟ್ಟು ಆ ತುಕಾಲಿ ಆ ಪರಿಕಿಗಳು ಆ ಪರಭಾಷಿಕರ ಹತ್ರ ಹೋಗ್ಬಿಟ್ಟು ವಧೆ ತಿಂದ್ಬಿಟ್ಟು ಅದನ್ನು ವಾಟ್ಸಾಪ್ ಯೂಟ್ಯೂಬ್ ಅಲ್ಲಿ ಆಗ್ತಾ ಇದ್ರೆ ನಮ್ಮ ಕರಲ್ ಕಿತ್ತು ಬರ್ತಾ ಇದೆ. ಇದರಿಂದ ಯಾವುದು ಪರಿಹಾರ ಇಲ್ಲ. ಬರೀ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿ ನಿಮ್ಗೆ ಸಮಜಾಯಿಸಿ ಕೊಡೋದು ಹೊರತು ಸರ್ಕಾರ ಆಗ್ಲಿ ವಿರೋಧ ಪಕ್ಷದಾಗ್ಲಿ ಕಾನೂನಾಗ್ಲಿ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ? ಬೆಳಿಗ್ಗೆ ನಮ್ಮವ್ರು ಹೋಗ್ಬಿಟ್ಟು 600 ಟವಲ್ಗಳನ್ನ ಏನು ಓಂ ಶಕ್ತಿ ಅಂತಿರೋ ತಮಿಳಲ್ಲಿರೋ ಅಕ್ಷರಗಳಲ್ಲಿ ಟವಲ್ಗಳು ತಂದುಕೊಂಡು ಭಯ ಬಿದ್ದು ಹೋಗ್ತಾ ಇದ್ದಾರೆ. ಇದು ಬೇಕಾ? ಭಯದಲ್ಲಿ ದೇವರ ದರ್ಶನ ಮಾಡು ಅಂತ ಯಾರಾದ್ರೂ ಹೇಳಿದ್ದಾರ? ಇವತ್ತೆ ಕಿತ್ತಾಕಿ ಕೇಳಿ, ನಾನ್ ತೆಗಿತೀನಿ ಬನ್ನಿ, ನೀವು ಹಾಕಿರೋಂತ ಮಾಲೆಯನ್ನ ಅದೇನ್ ಶಾಪ ಕೊಡ್ತಾರ ಕೊಳ್ಳಿ ದೇವ್ರು, ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮ್ಮನ್ನೆಲ್ಲ, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಕೊಲ್ಲೂರು ಮೂಕಾಂಬಿಕಾಗ ಹೋಗೋಣ, ಇಲ್ಲೇ ಎಲ್ಲಾದ್ರೂ ಶಕ್ತಿ ದೇವತೆಗಳು ಬೇಕಾದಷ್ಟಿದ್ದಾರೆ ನಮ್ಮ ಹತ್ರನೇ, ಬನ್ನಿ ಅವ್ರ ಹತ್ರ ಎಲ್ಲ ಹೋಗೋದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಹೊಟ್ಟೆ ಉರಿತಾ ಇದೆ. ಯಾಕಪ್ಪ ಅಂದ್ರೆ ತಮಿಳು ಅಕ್ಷರಗಳಿರ್ತಕ್ಕಂತ 600 ಟವಲ್ಗಳನ್ನ ತಂದ್ಕೊಂಡು ಮೇಲೆ ಹಾಕೊಂಡು ತಮಿಳ್ರು ಅಂದ್ಕೊಂಡು ಹೇಳ್ಬಿಟ್ಟು ಹೋಗಿ ಬರ್ತಾ ಇದ್ದಾರೆ, ನಿಮ್ಗೆ ಸ್ವಾಭಿಮಾನ ಇಲ್ವಾ? ದಯವಿಟ್ಟು ಈಗಲೇ ಆ ತಮಿಳುನಾಡಿನ ಓಂ ಶಕ್ತಿ ಕೊಂಗಮ್ಮನ ದರ್ಶನಕ್ಕೆ ಹೋಗೋದನ್ನ ನಿಲ್ಲಿಸಿ ನಾಳೆಯಿಂದ ಕನ್ನಡತನವನ್ನು ಪ್ರದರ್ಶನ ಮಾಡಿ, ಕನ್ನಡಮ್ಮನ ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಎಲ್ಲ ಭಕ್ತ ಮಹಾಶಿರಲ್ಲಿ ತಲೆಬಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೋಗ್ಬೇಡಿ, ವಧೆ ನೀವು ವಧೆ ತಿಂದ್ಬಿಟ್ಟು ಬರ್ತಾ ಇದ್ರೆ ನಮ್ಮ ಕೈಯಲ್ಲಂತೂ ನೋಡೋಕ್ಕಾಗ್ತಾ ಇಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೂ ನಿಸ್ಸಹಾಯಕರಾಗಿದ್ದೀವಿ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಕೊಲ್ಲೂರು ಮೂಕಾಂಬಿಕೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಪಾಲ್ಗೊಂಡಿದ್ರು. ಆರೋಗ್ಯ ನಿರ್ವಹಣೆ ಸಂಸ್ಥೆ ಬಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ. ಹಳ್ಳಿಗಳು ಭಾರತದ 72% ಮತ್ತು ಈ ಗ್ರಾಮಗಳನ್ನ ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನ ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರಾ ಮತ್ತು ಗೌರವದಿಂದ ವರ್ತಿಸುತ್ತಾರಾ? ಸಿದ್ಧಾಂತ ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್ ECG, ಮಾನಿಟರಿಂಗ್ ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಹಾಗೂ ಸ್ಟೈಪೆಂಡ್ ಸಹ ನೀಡಲಾಗುವುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ 8722515659 9901821465. ಇಷ್ಟೊತ್ತು ನೀವು ನೋಡಿರೋದು ನ್ಯೂಸ್ ವಿತ್ ಕರ್ನಾಟಕ.